ಆತಿದ ಮಾಸ್ತರ್ ಯಾಕ ನಿನ್ನ ಬಸ್ರಲ್ಲ ಅವನು ಅಲ್ಲ ನಿಮ್ಮ ಬಸ್ರಿ ಹಾರ್ಯಾಡ್ತಿರಲ್ಲ ಅಷ್ಟೇ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ದಿನ ಕನಸಾಗ ತಪ್ಪನ್ನ ಹುಡುಗನಿ ಬರಗಟ್ಟಿ ದೂರ ಹದಗೆಟ್ಟಿ ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಬರಗಟ್ಟಿ ದೂರ ಹದಗೆಟ್ಟಿ ಬರಗಟ್ಟಿ ದೂರ ಹದಗೆಟ್ಟಿ ನಿನ್ನ ಸಲುವಾಗಿ ಯಾರು ನನ್ನ ಜೀವನ ನಚ್ಚ ಬರದಿತ್ತ ಚಿಲ್ಲರಗನ್ನ ನಿನ್ನ ಸಲುವಾಗಿ ಯಾರು ನನ್ನ ಜೀವನ ನಚ್ಚ ಬರದಿತ್ತ ಚಿಲ್ಲರಗನ್ನ ನಾಚಿತು ಬರಬದ ಬ್ಯಾರದವನ ಮದುವೆಯಾಗಾಕೆ ಮದುವೆಯಾಗಾಕೆ ನಾಚಿತು ಬರಬದ ಬ್ಯಾರದವನ ಮದುವೆಯಾಗಾಕೆ ಮದುವೆಯಾಗಾಕೆ ಗತಿಯೇನಿತ್ತ ಹೇಳಕ್ಕ ಅರ್ಧ ಹಚ್ಚಿದಿ ಮೋಸ ಹೊರಕ್ಕೆ ಗತಿಯೇನಿತ್ತ ಹೇಳಕ್ಕ ಅರ್ಧ ಹಚ್ಚಿದಿ ಮೋಸ ಹೊರಕ್ಕೆ ಆಗಿನಿ ಒಂದರ ಸಾವಿರ ಹುಡುಗ್ಯಾರ ಮಾಸ್ತರ್ಗೆ ಗಜ ಮಾಸ್ತರ್ಗೆ ಆಗಿನಿ ಒಂದರ ಸಾವಿರ ಹುಡುಗ್ಯಾರ ಮಾಸ್ತರ್ಗೆ ಗಜ ಮಾಸ್ತರ್ಗೆ ಮಾಸ್ತರ್ಗೆ ಗಜ ಮಾಸ್ತರ್ಗೆ ಇನ್ನ ತಳ ತಳ ಹೊಳಿತವ ಗಲ್ಲ ಎಲ್ಲ ಹೊಳಗಳು ನಿನ್ನ ಮುಂದ ಬೆಲ್ಲ ಇನ್ನ ತಳ ತಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ ಕಣ್ಣಿಗೆ ಹಾಕಿದಿ ಕಾಗಲ ನಿನ್ನ ನೋಡಿ ಹಾಕಿನಿ ಪಾಗಲ ಕಣ್ಣಿಗೆ ಹಾಕಿದಿ ಕಾಗಲ ನಿನ್ನ ನೋಡಿ ಆಗಿನಿ ಪಾಗಲ ಇನ್ನ ತಳ ತಳ ಇನ್ನ ತಳ ತಳ ಇನ್ನ ತಳ ತಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಕಲ್ಲ ಜೊಡುಗನಲ್ಲ ನಿನ ದಿಂಡು ಕನಲ್ಲ ಜೊಡುಗನಲ್ಲ ನಿನ ದಿಂಡು ಕನಲ್ಲ ಮಾಡುತ್ತಿದ್ದಲ್ಲ ಕುಸಿಯುತ್ತಿರಲ್ಲ ನಾನು ನಡುವುದಿಲ್ಲ ಜೊಡುಗನಲ್ಲ ನಿನ ದಿಂಡು ಕನಲ್ಲ ಜೊಡುಗನಲ್ಲ ನಿನ ದಿಂಡು ಕನಲ್ಲ ನಂದ ಗಿಂಡಿ ಕನ್ನಡ ಸಭಾನಿ ಕಿತ್ ಕೈಯಾಗ ಕೊಡ್ತೇನೆ ಕೈನ ಒಂದು ಸಾರಿ ನೀ ಹೇಳಿಬಿಡು ಕಾಣಬೇಡ ನೀ ಹೇಳಿಬಿಡು ಒಂದು ಸಾರಿ ನೀ ಹೇಳಿಬಿಡು ಕಾಣಬೇಡ ನೀ ಹೇಳಿಬಿಡು ಅಂದು ನನ್ನನ್ನು ಪ್ರೀತಿಸಲಿ ಅಂದು ನಿಜವನ್ನು ಹೇಳಿಬಿಡು ನಿನ್ನಾಸೆ ನಾಸೆಂದೆ ಇಂದು ನಿನ್ನಾಸೆ ನಾಸೆಂದೆ ಇಂದು ನಿನ್ನಾಸೆ ನಾಸೆಂದೆ ಇಂದು ನಿನ್ನಾಸೆ ನಾಸೆಂದೆ ಇಂದು ಮತ್ತೆ ಇಟ್ಟು ಮತ್ತೆ ಹೇಳು ನೀ ಹೂವಿನ ಹಾಗೆ ಕಂಡರು ಕೂಡ ಹೂವಿನ ಹಂದರ ತುಳಿದು ಮುಟ್ಟಲು ಹೋದರೆ ಚುಚ್ಚುವುದಮ್ಮ ಮೊದಲು ಮಾತು ಚಂದ್ರವದು ಬದುಕು ಎಂಬುದು ಹೀರಿತಾನೆ ಹೂವಿನ ಹಾರುತ್ತಾನೆ ಬದುಕು ಎಂಬುದು ಹೀರಿತಾನೆ ಹೂವಿನ ಹಾರುತ್ತಾನೆ ಹೂದಾಯಿ ಬರ್ತವೆ ಮದುವೆ ಯಾವುದು ನಾವೊಂದು ದೇವ ಹಾಗೆ ಮುಳರು ಒಂದು ಸಾರಿ ಹೇಳಿದೆ ಕಾಡಬೇಡ ಹೇಳಿದೆ ನಿನ್ನನು ನಾನು ಪ್ರೀತಿಸಿ ಅಂದು ನಿಜವನ್ನು ಮಾತು ಹೇಳಿ ಹಂಗಲ್ಲ ದೋಸ್ತ ಇಲ್ಲೇ ಯಾವಸ್ಲ ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಹತ್ತೂರ ಹನುಮಪ್ಪನ ಬಾರ ಮುಟ್ಟಿದ ನಾನಿನ ಬಿಡುವುದಿಲ್ಲ ಕಾಲೇಜು ತುಂಬ ಓಡಾಡಿ ನಾನು ನಿನ್ನ ಲವರಂತ ಮದಿರಕ್ಕೆ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಣ್ಣ ನೋವ ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಣ್ಣ ಏನಂತ ಬರಲ್ಲ ಬಿಡ ನೀ ಚಾನ್ಸ್ ಸುಖದ ಸುಕ್ಕರ ಬಂಗಾರ ಹೊಗೆಗೆ ಬುಡಕಟ್ಟು ಹುಡುಗರ ಕೈಯಾಗ ಶಿವದ ಸುಕ್ಕರ ಬಂಗಾರ ಹೊಗೆಗೆ ಬುಡಕಟ್ಟು ಹುಡುಗರ ಕೈಯಾಗ ಬಪ್ಪ ಹುಡಿಸಿ ನಿನ್ನಗಾಗ ಬಪ್ಪ ಹುಡಿಸಿ ನಿನ್ನಗಾಗ ಬೆಳಗಿಸಿ
ಏನ್ ಪಾಪ ಮಾಡಿದ್ರ ರಾಧಾ ಕೃಷ್ಣ ಬೇರೆ ಜವ ಮದಿವದ ಆರಾಧನ ಏನ್ ಪಾಪ ಮಾಡಿದ್ರ ರಾಧಾ ಕೃಷ್ಣ ಬೇರೆ ಜವ ಮದಿವದ ಆರಾಧನ ದೂರಾದರು ನಾವಿಲ್ಲಿ ಒಬ್ಬಳ ಕುಂತು ಮಾಡವರು ಕಲಿಯುವುದಾರಾಧನ ನಾನು ಕೊಳಕೊಳ ಕುಂತೇನ ಕಲಿಯುವುದಾರಾಧನ ನಾನು ಕೊಳಕೊಳ ಕುಂತೇನ ಅಂಜುಕ ಬರ್ತನ ಕುಯ್ಯ ಹುಡುಗಿ ಬೇಡದ ಬಂಗರದಲ್ಲ ಸಂಜುಕ ಬರ್ತನ ಕುಯ್ಯ ಹುಡುಗಿ ಬೇಡದ ಬಂಗರದಲ್ಲ ಅದೇ ತಿಂಗಳ ಮನೆಯ ಹುಡುಗಿ ಹಚ್ಚಿದ ಚಮನಿ ಕಲಿಯ ಬಂಗರದಲ್ಲಿ ಯಾಕಪ್ಪ ತಮ್ಮಲ್ಲಿ ಸುಂದರ ಸದ ಕೇಳಲ ಹುಚ್ಚ ಮಲ್ಲಿ ಸೋದರ ಮಾವ ನಾನ ಗುರ್ತ ಹಿಡಿಲಿಲ್ಲ ಸೋದರ ಮಾವ ನಾನ ಗುರ್ತ ಹಿಡಿಲಿಲ್ಲ ಮರ್ತ ಬಿಟ್ಟೆ ನದಿಗತಾನ ಹುಡುಗ ಹುಡುಗಾನ ಸಿಂಗಾರ ಸಕ ಕೇಳಲು ಹುಬ್ಬ ಮಲ್ಲಿ ಹುಡುಗ ನಿನಗೆ ಅರಜದಾಗ ಬಿಡಲೇನ ನನ್ನ ಗಾಡಿ ಮಾಮ ನಿನಗೆ ಅರಜದಾಗ ಬಿಡಲೇನ ನನ್ನ ಗಾಡಿ ಹೆಂಗೆಂಗ ಒಪ್ಪಿತು ಮನದಾಗ ಲೇ ಜೋಕುಮಾರ್ ಪಡೆದಾಗ ಕಬ್ಬಿನ ಪಡದಾಡು ರೌದಿ ಚುಚ್ಚುತ್ತಾವ ಹೋಗನ್ನದು ಕಬ್ಬಿನ ಪಡೆದಾಗ ಕಾಲಗೇಡಿ ಸುಂದರ ಹುಡುಗಿ ನೀ ನನ್ನ ಮನಸ್ಸಾಗತ್ತೆ ನಾನಿನ್ನ ಪ್ರೀತಿಸಲಾಗ ಅಂಜಿಗೆ ಅಳಗಲ್ಲ ನಾನಿನ್ನ ಪ್ರೀತಿಸಲಾಗ ಅಂಜಿಗೆ ಅಳಗ ಇಲ್ಲ ಹೆಂಗಂದು ಮನದಾಗ
ಯಾರು ಇಲ್ಲದಾಗ ನಾನಂತೂ ಬಳ್ಳಿ ನಿಮ್ಮ ಎದುರಾಗ ಎಲ್ಲ ನಮ್ಮ ನಾನಂತೂ ಬಳ್ಳಿ ನಿಮ್ಮ ಎದುರಾಗ ಎಲ್ಲ ನಮ್ಮ ನೋಡಿ ಹಿಡಿದಲ್ಲ ನಿಮ್ಮ ಕುಡುದಂಗ ಆತಲ್ಲ ನಮ್ಮ ಸತರ ಸಾಯಿ ನಿಯತ್ತಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದೀನಿ ಕೈ ಸತರ ಸಾಯಿ ನಿಯತ್ತಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದೀನಿ ಕೈ ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ ಮಾಡಿದ ತಪ್ಪಿಗೆ ಹಾಕೋ ಸಾಯಿ ಸತರ ಸಾಯಿ ನಿಯತ್ತಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದೀನಿ ಕೈ ವಾಟಿಕ ಶಾಂಪು ಹಚ್ಚಿ ಕಳ್ಳ ಎಲ್ಲ ಚಂದನ ರಥವ ಕೂಡಲ ನಂತ ಹಿಂದಿದ್ದಾಳ ಅವರ ಮನೆಯ ಬಾಗಿಲ ಕೆಂಪಾದ ಹೆಣ್ಣಾಗೆ ನಂಗೆ ಬರುವಾಗೆ ಹೊಂದಿನಾಗ ಬರುವಲ್ಲ ಚೌದಾದಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿ ಕಳದ ಏನು ಚಂದನ ರಥವ ಕೂಡಲ ನಂತ ಕರೆದಿದ್ದಾಳ ಅವರ ಮನೆಯ ಬಾಗಿಲ ನಾನು ಸುಮ್ ಕುಂದ್ರ ಮತ್ತೆ ಕಲ್ಲು ಹೋಗೋದು ಬಿಡ್ತೇನೆ ನಾನು ಕಲ್ಲ ಹೋಗೋದು ಬಿಡ್ತೇನೆ ನಿನಗೆ ಗೆಡ್ಡೆ ಹನುಮಪ್ಪನ ಆಗುತ್ತ ಲಾಸ್ಟ್ನೇ ಸೀನ್ ಎಬಸ್ ಒಂದೆರಡು ಮುತ್ತು ಎದುರು ನನಗೋಸ್ಕರ ಒಂದೆರಡು ಮುತ್ತು ಹೋಗಿರಿ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ ನೀನಿಲ್ಲದ ರಾತ್ರ್ಯಾಗ ನಿಬ್ಬು ಹತ್ತವಲ್ಲ ಹಾಸಿಗ್ಯಾಗ ನಿಬ್ಬು ಹತ್ತವಲ್ಲ ಹಾಸಿಗ್ಯಾಗ ಕೇವಲ ನಗಂದ ದಾದಾದ ನನ್ನ ಸಂಗ ಸಣ್ಣನ ಹೋದಾಗ ನೀ ನನ್ನ ಬೆಳ್ಳಕ್ಕಿ ನಮ್ಮ ಮಂಜುಂದ ಹಾದರ ಒಂದು ಹಾರ ಹೊಡೆದಾರ ಸಿಗಿನರ್ದೇರ ಒಂದು ಹಾರ ಹೊಡೆದಾರ ಮನುಷ್ಯರ ಸುತ್ತುವನ ಮಾಡ ಸುತ್ತರ ಬದುಕುಳೆ ಕೆತ್ತಿ ನಮ್ಮ ಸಣ್ಣನ ಹೋದಾಗ ನೀ ಚಂದ್ರನ ಬೆಳಕಿ ಸಣ್ಣನ ಹೋದಾಗ ನೀ ಚಂದ್ರನ ಬೆಳಕಿ ಮೂಡ್ ಅಪ್ಸೆಟ್ ಮಾಡ್ತೀಯ ನೀ ಇಲ್ಲ ನಾನು ಹಿಡಿಬೇಡ ಅಂದ್ರೆ ಹಿಡಿತೀಯ ನೀನಕ್ಕ ಏಯ್ ಎಬಸ್ಲೋ ನೀನೆ ಏನ ಎಲ್ಲವನ ಗುಡ್ಡಕ್ಕ ಬರಗಿಡ್ಡಿ ನಿಮ್ಮ ಓಣ್ಯನ ಹುಡುಗ್ಯರ ಜೋಡಿ ಹಿಂದಿಂದ ಬಿಡುತ್ತ ನನ್ನ ಗಾಡಿ ಕರದಿಂಗದಾಗ ಕನ್ನವಡಿ ಮುಂದ ಅಲ್ಲಿ ಹಾಡ ನನ್ರಾಗ ಹಾಡ್ತಿ ಅಲ್ಲಿ ಹಾಡ ನನ್ ಕಿವ ಬಂದು ಹಾಡ್ತಾನೆ ಕುರ್ಸಾಲಿ ಮಸಡೆ ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ ಮನಸ್ಸಲ್ಲ ಚುರಾಸೆ ಹೊತ್ತು ಏನ್ ಮಾಲಿ ಶಿವನೇ ಏನ್ ಮಾಲಿ ಶಿವನೇ ಏನ್ ಮಾಲೆ ಸಾಕ ನನಗ್ ಬೇಕೇನು ಹೊಕ್ಕಿವಾಳ ಏನ ಕಾಕ ಹೊಕ್ಕಿವಿ ನೀ ಬಾ ಅಂದ್ರ ಬರುದಿಲ್ಲ ನಿಮ್ ಮುರಿಗೆ ಅದೇ ಪ್ರಕಾರ ರಾಮಪ್ಪ ಹಾಲಪ್ಪ ಕಿವಾಡ ಹಳಬಗೋಳ ಇವರು ಕೂಡ ಅವರ ತಮ್ಮನಾದ ಸಿದ್ದಪ್ಪ ಸನ್ನಾಯ್ಕ ಅವರಿಗೆ PSI ಪಾತ್ರ ಮಾಡಿದವರಿಗೆ 501 ರೂಪಾಯಿಗಳು
ಇದಕ್ಕೆಲ್ಲ ಕಾರಣ ಇಲ್ಲಿಗೆ ಭಗವಂತ ಸರ್. ನಿನ್ನ ಜೊತೆ ಮಾತನಾಡುವುದಿತ್ತು, ಅದಕ್ಕೆ ಬಂದಿದ್ದೇನೆ. ಹನಿ ಮ್ಯಾಲ ಸಣ್ಣ ನೀನೇನು ನನ್ನ ಜೊತೆ ಮಾತನಾಡಲಿಕ್ಕೆ ನನ್ನ ಮಗನ ಇಲ್ಲ ಮೊಮ್ಮಗನ? ಲೇ ಗೌಡ, ನಿನಗಷ್ಟೇ ಯಾಕೋ, ನಿಮ್ಮಪ್ಪನಿಗೂ ಕೂಡ ನಾನು ಹೀಗೆ ಮಾತನಾಡುವುದು. ಏ ಶಕ್ತಿ, ಬಾಯಿ ಬಿಟ್ಟರೆ ಸುಟ್ಟಾಕಿ ಬಿಡುತ್ತಾರೆ. ಮಗಳೇ, ನನ್ನನ್ನು ಸುಟ್ಟು ಹಾಕದ ಮುಂಚಿತವಾಗಿ ನಿನ್ನನ್ನು ಮೆಟ್ಟಿಸಿಲು ಬಂದಿರುವೆ ಗಂಡುಗಳಲ್ಲಿ ಪರಶುರಾಮನಾಗಿ. ಈ ಸನಾತನ ಗಂಡು ಕೊಡಲಿಯಿಂದ ಕಥಕಥ ಕುದಿಯುತ್ತಿರುವ ಸೇಡಿನ ಕಿಡಿ ರಸವನ್ನ ಕಂಡು ಕಣ್ಣು ಮುಚ್ಚಿದವು ಕ್ಷತ್ರಿಯ ಕುಲದ ಕುಣ್ಣಿಗಳು. ಇದರ ಹೊಟ್ಟೆಯನ್ನು ಹುದುಗಿಕೊಂಡಿವೆ ಈಗ ಇವತ್ತರದ ವಿಪ್ಲವ ಕ್ರಾಂತಿಗಳು. ಗೌಡ, ನನ್ನ ಹೆಂಡತಿಗೆ ಶೀಲಕ್ಕೆ ಕೊಳ್ಳಿ ಇಟ್ಟು ಕಾರ್ಯ ಪಟ್ಟಿ ಮಗನೇ. ನನಗ್ ಗೊತ್ತಿಲ್ಲ, ನನ್ನನ್ನು ಬಿಟ್ಬಿಡು. ಲೇ ಗೌಡ, ಬೆಟ್ಟವನ್ನು ಕಳೆದು ಬೆಟ್ಟವನ್ನು ಅಲುಗಾಡಿಸಬಲ್ಲವ ಈ ಶಕ್ತಿ ನಿನ್ನಂತವನ್ನೆಂದಿಗೂ ಬಿಡಲಾರ. ನನ್ನ ಹೆಂಡತಿಗೆ ಶೀಲಕ್ಕೆ ಕೊಳ್ಳಿ ಇಟ್ಟ ಮೇಲಿನ ಸಿಡಿಗಳನ್ನು ತಪ್ಪಿಸಲು ಹಾಸ್ಯವನಿಂದಲೂ ಸಾಧ್ಯವಿಲ್ಲ. ಜೈ ಭಾರ್ಗವರಾಮ. ನಿಲ್ಲು ಶಕ್ತಿ, ಈ ಬೇಟೆ ನನ್ನದು. ಶಾಂತ, ನೀನು? ನಾನು ಶಾಂತ ಅಲ್ಲ, ಇವನಿಂದ ಶೀಲ ಕಳೆದುಕೊಂಡ ನಿನ್ನ ಹೆಂಡತಿ ಯಮುನಾ. ಅವತ್ತು ನಾಗತಲಾಟೆಯನ್ನು ಅವ್ರು ಕೊಲೆ ಮಾಡಲು ನೀನು ಬಂದಾಗ ನಾನು ನಿನ್ನ ಹೆಂಡತಿ ಅಂತ ಹೇಳಿದ್ರೆ ಆ ಬೇಟೆ ಈ ಬೇಟೆ ಇವ್ಯಾವು ನಮ್ಗೆ ಸಿಗ್ತಾ ಇರ್ಲಿಲ್ಲ. ಅದಕ್ಕೆ ಇವನನ್ನ ನಾನೇ ಕೊಲೆ ಮಾಡ್ತೀನಿ. ತಡೆ ಯಮುನಾ. ತಡೆ ಶಕ್ತಿ, ಮೊದಲು ನನ್ನ ಸೇಡ್ತಿರ್ಲಿ, ಆ ನಂತರ ನಿನ್ನ ಸೇಡು. ಇವ್ ನನಗೆ ಕೊಟ್ಟರೋ ಚಿತ್ರ ಹಿಂಸೆ ನಾನು ಕೂಡ ಇವನಿಗೆ ಕೊಡಬೇಕು. ಏನೋ ಗೌಡ, ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ ಕಣ್ಣುಗಳು ಇವೆ ಅಲ್ಲವೇ? ಅನ್ಭವಿಸು. ಅಷ್ಟೇ ಅಲ್ಲ, ನನ್ನ ಶೀರ ಹಿಡಿದ ಕೈಗಳು ಇದೆ ತಾನೇ? ಅನ್ಭವಿಸು. ನನ್ನ ತಂದೆ ಆಸ್ತಿ ಎಲ್ಲ ತೆಗೆದುಕೊಂಡು ನಮ್ಮನ್ನ ಅನಾಥ ಮಾಡಿದೆಯಲ್ಲ, ಅನಾಥ ಮಾಡಿಕೊಂಡು ಈ ಹೊಟ್ಟೆಯನ್ನು ತುಂಬಿಸಿಕೊಂಡೆಲ್ಲ, ಅನ್ಭವಿಸು. ಜಾರಣಿಯಾದ ನಿನ್ನ ತಾಯಿ ಈಗ ನೆನಪಿಗೆ ಆದ್ಲೇನು? ಶಕ್ತಿ, ಇವನನ್ನು ತುಂಡು ತುಂಡಾಗಿ ಕತ್ತರಿಸಿ ಆ ರಕ್ತ ನನ್ನ ಹಣೆಗೆ ಹಚ್ಚು. ಶಕ್ತಿ, 4 ಜನರ ಕೊಲೆ ಮಾಡಿದ ಕೈಗೆ ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದೇನೆ. ಅರೆಸ್ಟ್ ಮಾಡಬೇಕಾಗಿದ್ದು ಶಕ್ತಿನಲ್ಲ, ನಿನ್ನನ್ನು ಇನ್ಸ್ಪೆಕ್ಟರ್. ಇವರ ಅಂಡರ್ ಅರೆಸ್ಟ್. ಲೇ ಹುಚ್ಚರಂಡೆ, ಯಾರನ್ನ ಅರೆಸ್ಟ್ ಮಾಡಲು ಬಂದಿದ್ಯೋ? ಕಳ್ಳ ರವಿ. ಅವರನ್ನೆಲ್ಲ ಕೊಂದವಳು ನಾನು. ಬೇಕಿದ್ರೆ ನನ್ನನ್ನೇ ಅರೆಸ್ಟ್ ಮಾಡು. ಈ ಶಕ್ತಿಯನ್ನು ಅರೆಸ್ಟ್ ಮಾಡ್ತೀನಂತ ಬಂದ್ರೆ ಈ ಯೂನಿಫಾರ್ಮ್ ಅನ್ನು ಬಿಚ್ಚಿ ನಿನ್ನನ್ನ ಡಾಕ್ಟರ್ ಬೈಸ. ಇನ್ಸ್ಪೆಕ್ಟರ್, ನೀನೊಬ್ಬ ನ್ಯಾಯ ಕಾಪಾಡುವ ನಿಷ್ಠಾವಂತ ಅಧಿಕಾರಿ. ಈ ಒಂದು ಹೆಣ್ಣಿಗೆ ರಂಡಿ ಅಂದ ಮಗನೇ, ನಿನ್ನ ನಾಲಿಗೆ ಮಣ್ಣು ಮಾಡಿಬಿಟ್ಟು ಮಗನೇ ಎಚ್ಚರ. ಪಿಸಿ, ಏನ್ ಮಾಡ್ತಾ ಇದ್ದೀರಿ? ನಿಮ್ಮಂತ ಪೊಲೀಸ್ ಅಧಿಕಾರಿಗಳಿಗೆ ಏನು ಮಾತಾಡಿದ್ರೆ ಹಾಗೆ ನಿಂತಿರಲ್ಲ. ಅರೆಸ್ಟ್ ಮಾಡುವ. ನಾನು ಅರೆಸ್ಟ್ ಮಾಡಬೇಕಾಗಿದ್ದ ಶಕ್ತಿನಲ್ಲ, ನಿನ್ನನ್ನು ಇನ್ಸ್ಪೆಕ್ಟರ್. ಇವರ ಅಂಡರ್ ಅರೆಸ್ಟ್. ಡಾಕ್ಟರ್ ಬೈಸ, ನನ್ನ ಅರೆಸ್ಟ್ ಮಾಡಕ್ಕೆ ನೀ ಯಾವಲೇ? ನಿಮ್ಮಂತ ಭ್ರಷ್ಟ ಪೊಲೀಸ್ ಅಧಿಕಾರಿಗೆ ನಿಜ ಏನೆಂಬುದು ತೋರಿಸಿಕೊಡಾಗೆ ನಾನು ಡಾಕ್ಟರ್ ಆಗಿದ್ದು. ಸುಳ್ಳು
ನೀವು ಯಾವ ಅಧಿಕಾರಿನೂ ಅಲ್ಲ, ನೀನೊಬ್ಬ ಗುಡ್ ಡಾಕ್ಟರ್. ನಿಮ್ಮಂತ ಭ್ರಷ್ಟ ಅಧಿಕಾರಿಗಳಿಗೆ ಬುದ್ಧಿ ಕಲಿಸಲು ಬಂದಿರುವ ನಾನೊಬ್ಬ CBI ಆಫೀಸರ್. ಕಣ್ ತುಂಬಾ ಸರಿಯಾಗಿ ನೋಡು ನಾ ಯಾರೆಂಬುದನ್ನ. ಸರ್, ನನ್ನನ್ನು ಬಿಡುವುದಿಲ್ಲ. ನಿನ್ನಂತ ಕಳ್ ಇನ್ಸ್ಪೆಕ್ಟರ್ ಜೊತೆ ಆಟ ಆಡೋದಕ್ಕೆ ಇಲ್ಲಿಗೆ ಬಂದಿದ್ದು. ನೀ ಮಾಡಿದ ಕೆಲಸ ಒಂದ ಎರಡ, ಡಕಾಯಿತರ ಬೆನ್ನತ್ತಿ ಪವಿತ್ರವಾದ ನಮ್ಮ ನಾಡನ್ನು ಲಂಚದ ಬೀಡಾಗಿ ಠಾಣೆ ಮುಂದೆ ಕೊಲೆ ಮಾಡಿಸಿದೆ. ಅದೇ ನನ್ನ ತಂದೆ ಚಂದ್ರನು ಕೊಲೆ ಮಾಡಿಸಿ ಕೇಸ್ ಮುಚ್ಚಾಕಿ ಬಿಟ್ಟೆ. ಅಂದ ನನ್ನ ತಂಗಿಯ ಶೀಲವನ್ನು ಗೌಡನಿಂದ ಸುಟ್ಟು ಹಾಕಿಸಿಬಿಟ್ಟೆ. ಅಂದಾಗ ನಿನ್ನ ಬಿಡಬೇಕಾ? ಸರ್, ನಿಮಗೆ ಎಷ್ಟು ದುಡ್ಡು ಬೇಕಾದ್ರೆ ಕೇಳಿ, ನಿನ್ನನ್ನು ಯಾವ ಕಾರಣಕ್ಕೂ ಅರೆಸ್ಟ್ ಮಾಡುತ್ತೀರಿ. ಶಟಪ್! ಹಣದ ಆಸೆಕ್ಕಾಗಿ ನಿನ್ನಂತ ತಾಯಿ ನಡನ್ನು ಮಾರಿಕೊಳ್ಳುವ ನಿನ್ನಂತ ಮರ್ತ್ಯ ನಾನಲ್ಲ. ಬದ್ದವರಿಗೆ ಬುದ್ಧಿ ಕಲಿಸಿ ನಾನೊಬ್ಬ ನಿಷ್ಠಾವಂತ CBI ಆಫೀಸರ್. ಈ ರೀತಿ ನೀನು ಮಾತನಾಡಿದರೆ ಹಿಂದೆ ನೀನು ಮಾಡಿರುವ ಹೊಲಸ ಕಾರ್ಯವನ್ನು ಟೇಪ್ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ನೀಗ ಎಲ್ಲಿ ಹೋದರೂ ಬಿಡುವುದಿಲ್ಲ. ಅನ್ಯಾಯದ ತಲೆಯ ಮೇಲೆ ಕಾಲಿಟ್ಟ ಮೆರೆಯುವ ನಾನೇ ಯಾವೇ ಅಧಿಕಾರ ಆಗಿರಲಿ ಅವರಿಗೆ ಹಿಡಿದು ಬುದ್ಧಿ ಕಲಿಸಲು ಬಂದಿರುವ ನಾನೊಬ್ಬ CBI ಆಫೀಸರ್. PC ಅರೆಸ್ಟ್ ಮಾಡಿ ಕರ್ಕೊಂಡು ನೋಡಿ ಇವನನ್ನ. ತಂಗಿ ಯಮುನಾ, ಅಣ್ಣ, ಎಂತ ಗಂಡದೆ ಅಮ್ಮ ನಿಂದು. ಈ ಡಕಾಯತರಿಗೆ ಬುದ್ಧಿ ಕಲಿಸಲು ನೀನು ಹೆಣ್ಣಲ್ಲವ, ಬರೀ ಹೆಣ್ಣಲ್ಲವ, ವೀರ ರಾಣಿ ಕಿತ್ತೂರು ಚೆನ್ನಮ್ಮನಂತ ಹೆಣ್ಣು ಹುಲಿ ಅಮ್ಮ ನೀನು. ಇಲ್ಲಿವರೆಗೂ ನಿನ್ನಿಂದ ದೂರಾಗಿ ನಡೆದಿದ್ದು ನನ್ನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು. ಅಣ್ಣ, ಇಲ್ಲಿವರೆಗೆ ಈ ವಿಷಯ ಯಾಕೆ ಬಚ್ಚಿಟ್ಟಿದ್ದೆ ಮಾವ? ನಾಯೊಬ್ಬ CBI ಆಫೀಸರ್ ಒಂದು ಗೊತ್ತಾಗಿದ್ರೆ ನಿನ್ನ ಚರಿತ್ರೆ ಅಮರವಾಗಿ ಉಳಿಯುತ್ತಿರಲ್ಲ ಶಕ್ತಿ. ಇಂದ ನಿನ್ನ ಸುರತನಕ್ಕೆ ನಾನು ಮೆಚ್ಚಿದೆ. ನಿನ್ನ ಸತ್ಯ ಶಾಂತತೆಯನ್ನು ಕಂಡು ಈ ಕನ್ನಡ ನಾಡಿನ ಭೂಪಟದಲ್ಲಿ ಬುದ್ಧಿ ಕಲಿಯಲಿ. ಇಲ್ಲಿವರೆಗೂ ಕಷ್ಟ ನಷ್ಟಗಳಿಗೆ ಎದೆಗೊಟ್ಟು ಧೈರ್ಯವಾಗಿ ಆ ಪಾಪಿಗಳ ರುಂಡ ಚಂಡಾಡಿ ಈ ಭೂತಾಯಿ ನಾಡಿಗೆ ಭದ್ರಕೋಟೆ ಕಟ್ಟಿದ ನೀನು ಶಕ್ತಿ ಅಷ್ಟೇ ಅಲ್ಲ, ಶಿವನಿಂದ ಪಡೆದ ಶಿವಶಕ್ತಿ, ಸಿಡಿದೆದ್ದ ಶಿವಶಕ್ತಿ. ಇಂಥ ಚರಿತ್ರೆ ಕರ್ನಾಟಕದ ಭೂಪಟದಲ್ಲಿ ಅಮರವಾಗಿ ಉಳಿಯಲಿ, ಶಕ್ತಿ ಉಳಿಯಲಿ. ಅದಕ್ಕೆಲ್ಲ ನಿಮ್ಮಂತರ ಸಹಾಯ ಬೇಕು ಮಾವ. ಇರಲಿ, ಮನೆಗೆ ಹೋಗೋಣವೇ? ಹೌದು, ಬಾ ತಂಗಿ, ಶಿವಗಂಗೆಯರನ್ನ ನೋಡೋಣ. ಆಗ್ಲೇ ಅಣ್ಣ. ಏನು, ಈ ಕೆಟ್ಟ ದೇಹವನ್ನು ನನ್ನ ಗಂಡನಿಗೆ ಅರ್ಪಿಸಬೇಕೆ? ಈ ಕೆಟ್ಟ ಮುಖವನ್ನು ನನ್ನ ಮಾವನಿಗೆ ತೋರಿಸಿ ನನ್ನ ಅಕ್ಕ ನನ್ನ ಮಾವ ಒಂದಾಗಿದ್ದಾರೆ ಅಂದ ಮೇಲೆ ನನ್ನ ಅಣ್ಣ ನನ್ನ ಗಂಡ ಇವರಿಬ್ರು ನನಗೆ ಸಿಕ್ಕಿರು. ಹೇಗೋ ನನ್ನ ಸೇಡು ಕೂಡ ತೀರಿದೆ ಅಂದ ಮೇಲೆ ನಾನೇಕೆ ಬದುಕಬೇಕು, ಸಾಯ್ಬೇಕು? ಎಂತ ಅನಾಹುತ ಮಾಡಿಕೊಂಡು ಸತ್ತು ಹೋಗಿಬಿಟ್ಟೆ ಯಮನ. ಕೈ ಹಿಡಿದು ಸಂಸಾರ ಸಾಗಿಸಬೇಕೆಂಬ ಈ ಶಕ್ತಿಗೆ ಮತ್ತೆ ದುಃಖದ ಬರ ಎಳೆದು ಸತ್ತು ಹೋದೆಯಾ? ನಮ್ಮಣ್ಣನಿಗೆ ನಿನ್ನನ್ನು ಕರೆತರಲು ಒಂದು ಮಾತು ಕೊಟ್ಟು ಅವನಿಗೆ ಏನೆಂದು ನಾನು ಉತ್ತರಿಸಲಿ? ಮತ್ತೆ ಈ ರೈತನ ಬಾಳು ಕಣ್ಣೀರಿನ ಗೋಳಾಗಿಸಿದು ಹೋದೆಯಾ ಯಮನ? ಕಣ್ಣೀರಿನ ಗೋಳಾಗಿಸಿ ಹೋದೆಯಾ? ಎಂತ ಅನಾಹುತ ಮಾಡಿಕೊಂಡೆ ಅಮ್ಮ ನೀನು. ಈ ನಿನ್ನ ಅಣ್ಣ ದೊಡ್ಡ ಅಧಿಕಾರಿ ಆಗಿ ಬರಲಿಲ್ಲ, ನಿನಗೆ ಸರಿಯಾಗಿ ಕಾಣಲಿಲ್ಲೇನಮ್ಮ. ನಿನ್ನ ತಂಗಿ ಅಂತ ಯಾರಿಗೆ ಕರೆಯಲಿ ಅಮ್ಮ, ಯಾರಿಗೆ ಕರೆಯಲಿ? ತಂದೆ ತಂಗಿನೂ ಬದುಕಲು ಯಾರಿಗೆ ಬದುಕಲಿ ಅಮ್ಮ, ಬದುಕಲಿ.
ಶಕ್ತಿ ಈಗ ಬಂದೇನಪ್ಪ. ಹೌದಣ್ಣ, ಈಗ ಬಂದೆ. ಈಗ ಬಂದೇನಪ್ಪ. ಹೌದು ಅತ್ತಿಗೆ, ಈಗ ಬಂದೆ ಅತ್ತಿಗೆ. ನಿಮ್ಮ ಮುಖ ಕಮಲ ಕಾಣಬೇಕೆಂದು ಬಹುದಿನದಿಂದ ಆಸೆ ಇಟ್ಟುಕೊಂಡಿರುವ ಈ ನನ್ನ ಮಾವನಿಗೆ ವಿಷಯ ತಿಳಿಸಬೇಕೆಂದು ಓಡಿ ಬಂದೆ. ಈ ಡಾಕ್ಟರ್ ವಿಷಯ ತಿಳಿಸಲಿಕ್ಕೆ ಬಂದ್ಯಾ? ಅವರು ಡಾಕ್ಟರ್ ಅಲ್ಲಣ್ಣ, ಅನ್ಯಾಯವನ್ನು ತನ್ನ ಕಾಲಿಗಾಗಿ ಹಾಕಿ ತುಳಿದು ಅನ್ಯಾಯವನ್ನು ವಹಿಸಿ ಲಂಚವನ್ನ ಮಂಚದ ಮೇಲೆ ಮಲಗಿರುವ ಅಧಿಕಾರಿಗಳಿಗೆ ಬುದ್ಧಿ ಕಲಿಸುವ ಶಕ್ತಿ ಕಾಪಾಡುವ ಸಿಬಿಐ ಆಫೀಸರ್. ಶಕ್ತಿ ಏನು ಹೇಳ್ತಿದ್ಯಾ? ಇವನು ಸಿಬಿಐ ಆಫೀಸರ್ ಅನ್ನ? ಅಷ್ಟೇ ಅಲ್ಲಣ್ಣ, ನನ್ನ ಮಾವನೂ ಹೌದು. ಹೌದು ಸಾಬ್ರೆ. ಹೌದು ಶಿವ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಅಂದು ಡಕಾಯತ್ ನಾಗನ ಕೈಯಿಂದ ಕೊಲೆಯಾಗಿ ಹೋದ ಆ ಚಂದ್ರನ ಮಗಳೇ ಈ ಯಮುನಾ, ಆತನ ಮಗನೇ ಈ ಬಸ್ಸು. ಹಾಗಾದ್ರೆ ಇಲ್ಲಿವರೆಗೂ ಈ ವಿಷಯವನ್ನು ಯಾಕಪ್ಪ ಬಚ್ಚಿಟ್ಟಿದೆ? ಅದನ್ನು ಬಿಟ್ಟು ಬಿಡ್ಬೇಕೇನಮ್ಮ. ನಾನು ನಕಲಿ ಡಾಕ್ಟರ್ ಆಗಿಲ್ಲ. ನಾನು ನಕಾಶ್ ಸಂಘ ಬಯಸಿ ಅವರ ಮಾಡಿದ ಎಲ್ಲ ಕೆಲಸವನ್ನು ಟೇಪ್ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಸಿಬಿಐ ಆಫೀಸರ್ ಆಗಿ ಬಂದಿದ್ದೇನೆ. ಹಾಗಾದ್ರೆ ನಾನು ಸೊಸೆಯನ್ನು ಕರೆದುಕೊಂಡು ಬಂದಿಲ್ವಾ? ಬರ್ಬೇಕೇನ್ರಿ ಇನ್ನೊಂದ್ಸರಿ? ನಾನೇ ಕೊಂದಿದ್ದು. ಏನು ನನ್ನ ಸೊಸೆ ಸತ್ತೋದಳ? ಅಯ್ಯೋ ದುರ್ವಿದೆ, ಒಡೆದು ಹೋದ ನನ್ನ ಬಾಳು ದುಃಖದ ಸಪ್ಪದಲ್ಲಿ ತೇಲಬೇಕಾದಂದರೆ ಕೊನೆಗೆ ಈ ರೈತನ ಬಾಳು ಕಣ್ಣೀರಿನ ಗೋಳಾಗಿ ಹೋಯ್ತಲ್ಲ. ಎಂತಾದ್ರೂ ಸಹಿಸಿಕೊಳ್ಳಲೇಬೇಕಣ್ಣ. ಸಂಕಲ್ಪವೇ ಹೀಗಿರುವಾಗ ಯಾರೇನು ಮಾಡಲು ಸಾಧ್ಯವಿಲ್ಲ. ನಮ್ಮ ಕರ್ಮ ನಮ್ಮ ಜೊತೆ. ಆಗಲಿ ಸತಿ, ನಿನ್ನ ಸಂತೋಷ ಶರೀರದ ಶಿವಸತ್ತರ ಸಂತೋಷವೇ ಇನ್ನಾದರೂ ಆ ಶಿವನ ಕೃಪೆ ಇರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸೋಣ. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ಚಂದ್ರಗಳು ರಸ ತಂದು ಹಾಡುತ್ತಿವೆ ಕೇಳು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ಚಂದ್ರಗಳು ರಸ ತಂದು ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಹೇಳು ಸ್ವಾಮಿ ದೇವ. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ಚಂದ್ರಗಳು ರಸ ತಂದು ಹಾಡುತ್ತಿವೆ ಕೇಳು. ಕ್ಷೇತ್ರದಲ್ಲಿ ಜನ್ಮವ ಪಡೆದವನು, ಶಿವಯೋಗಿಯ ಲಕ್ಷಣದಿ ಬೆಳೆಯುತ್ತ ಬೆರೆದವನು. ಚಲಪಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನು, ಶಿವಯೋಗಿಯ ಲಕ್ಷಣದಿ ಬೆಳೆಯುತ್ತ ನಡೆದವನು. ಗುರುದೇವೋ ಭವ ಎಂಬ ಅಭಯವ ನುಡಿದವನೇ, ಗುರುದೇವೋ ಭವ ಎಂಬ ಅಭಯವ ನುಡಿದವನೇ. ಉದಯವಾಯಿತು ಹೇಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ಚಂದ್ರಗಳು ರಸ ತಂದು ಹಾಡುತ್ತಿವೆ ಕೇಳು. ಅಂಗಳದು ಶಿವನಾಮ ಶಿವಲೀಲೆಯ ಹಾಡು, ಮಂಗಳಕರವಾದಗಳ ಭಕ್ತಿಯ ನೆಲಬೀಡು.
ಶಿವನಾಮ ಶಿವಲೀಲೆಯ ಹಾಡು ಮಂಗಳಕರವಾದಗಳ ಭಕ್ತಿಯ ನೆಲವೀಡು ಕಂಗಳಲ್ಲಿ ಕಂಗೊಳಿಸುವೆ ದರ್ಶನವಾನೀನು ಉದಯವಾಯಿತು ಹೇಳು ಸ್ವಾಮಿಗಳೇರು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಹಂದಿಗಳು ರಸದಂತೆ ಹಾಡುತ್ತಿವೆ ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಹಂದಿಗಳು ರಸದಂತೆ ಹಾಡುತ್ತಿವೆ ಸದ್ಗುರುವೇ ಎಲ್ಲಿರುವೆ ಸದ್ಗುರುವೇ ಎಲ್ಲಿರುವೆ ಗುರುಸಿದ್ದಾರೂಢ ಉದಯವಾಯಿತು ಹೇಳು ಸ್ವಾಮಿಗಳೇರು ಪುಷ್ಪಗಳು ಪರಿಮಳವ ಸೂಸುತ್ತಿವೆ